ಚಾನೆಲ್ ಗೆ ಸ್ವಾಗತ ಇಂದಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ಸ್ಟೇಟ್ ಪೊಲೀಸ್ ಅಲ್ಲಿ ಒಂದು ನೇಮಕಾತಿ ಪ್ರಕ್ರಿಯೆ ಕುರಿತಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹಂಚಿಕೊಳ್ಳತಾ ಇದ್ದೇವೆ ಕೊನೆವರೆಗೂ ನೋಡ್ತಾ ಇರಿ ನೋಟಿಫಿಕೇಶನ್ ದಿನಾಂಕ ನಂಬರ್ 15 ರಿಕ್ರೂಟ್ಮೆಂಟ್ 4/2019/20 ಈ ಅಪ್ಲಿಕೇಶನ್ ಆರಂಭವಾಗುವಂತ ದಿನಾಂಕ 18/5/2020 ರಿಂದ ಕೊನೆಯ ದಿನಾಂಕ 15/6/2020 ರವರೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಬನ್ನಿ ಈ ನೋಟಿಫಿಕೇಶನ್ ಅನ್ನು ಡಿಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ ಅಧಿಸೂಚನೆಯ ವಿಶೇಷ ಒಂದು ವಿಷಯ ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಪುರುಷ ಮತ್ತೆ ಮಹಿಳೆ ಒಟ್ಟು 2420 ಹುದ್ದೆಗಳು ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ 252 ಹುದ್ದೆಗಳನ್ನು ನೇರ ನೇಮಕಾತಿಯನ್ನ ಮಾಡ್ಕೊತಾ ಇದ್ದಾರೆ ಸ್ನೇಹಿತರೆ ನೇರವಾಗಿ ನೇಮಕಾತಿಯನ್ನ ಮಾಡ್ಕೊತಾ ಇರೋ ಕುರಿತಾಗಿ ಈ ನೋಟಿಫಿಕೇಶನ್ ಇದೆ ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಪುರುಷದಲ್ಲಿ 2398 ಹುದ್ದೆಗಳು ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಮಹಿಳೆಯಲ್ಲಿ 22 ಹುದ್ದೆಗಳು ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಬ್ಯಾಂಡ್ಸ್ಮನ್ ಅಲ್ಲಿ 32 ಹುದ್ದೆಗಳು ಇದು ಸ್ಥಳೀಯರಿಗೆ ಆದ್ಯತೆಯನ್ನು ನೀಡಲಾಗ್ತಾ ಇದೆ ವಿಶೇಷ ಮೀಸಲು ಕಾನ್ಸ್ಟೇಬಲ್ ಏನಿದೆ ಅಲ್ಲ ಪರಸ್ಥಳದಲ್ಲಿ ಇರುವಂತವರಿಗೆ 220 ಹುದ್ದೆಯನ್ನು ತುಂಬುತ್ತಾ ಇದ್ದಾರೆ ಹುದ್ದೆಗಳ ವರ್ಗೀಕರಣ ಈ ರೀತಿಯಾಗಿದೆ ಬೆಂಗಳೂರಿನಲ್ಲಿ ಒಂದು ಪುರುಷ ಹುದ್ದೆಗಳು 230 ಹುದ್ದೆಗಳಿತ್ತು ಈ 230 ಹುದ್ದೆಗಳ ವರ್ಗೀಕರಣ ಈ ರೀತಿಯಾಗಿದೆ ಸಾಮಾನ್ಯ 115 ಪರಿಶಿಷ್ಟ ಜಾತಿ 35 ಪರಿಶಿಷ್ಟ ಪಂಗಡ 7 ಪ್ರವರ್ಗ 1 9 ಪ್ರವರ್ಗ 2A 35 ಪ್ರವರ್ಗ 2B 9 3A ಅಲ್ಲಿ 9 ಪ್ರವರ್ಗ 3B ಅಲ್ಲಿ 11 ಹುದ್ದೆ ಈ ರೀತಿಯಾಗಿ ವರ್ಗೀಕರಣ ಮಾಡಲಾಗಿದೆ ಅದೇ ರೀತಿಯಾಗಿ ಒಂದನೇ ಪಡೆ ಬೆಂಗಳೂರು ಇಲ್ಲಿ ಏನಿದೆ ಇಲ್ಲ ಸ್ಥಳೀಯರಿಗೆ 17 ಹುದ್ದೆಗಳನ್ನು ತುಂಬುತ್ತಾ ಇದ್ದಾರೆ ಈ 17 ಹುದ್ದೆಗಳ ಒಂದು ವರ್ಗೀಕರಣ ಈ ರೀತಿಯಾಗಿದೆ ಸ್ನೇಹಿತರೆ ನೋಡ್ಕೊಂಡ್ಬಿಡಿ ಒಂದು ನಿಮಿಷದಲ್ಲಿ ಸೋ ಅದೇ ರೀತಿಯಾಗಿ ಒಂದನೇ ಪಡೆ ಬೆಂಗಳೂರು ಸ್ಥಳೀಯ ಹುದ್ದೆಗಳು ಒಂದು ತುಂಬುತ್ತಾ ಇದ್ದಾರೆ ಬ್ಯಾಟ್ಸ್ಮನ್ ಪುರುಷದಲ್ಲಿ ಸೋ ಅದು ಎಲ್ಲಿದೆ ಅಂತಂದ್ರೆ ಇತರ ಎಲ್ಲಿದೆ ಸ್ನೇಹಿತರೆ ಒಂದು ಪರಿಶಿಷ್ಟ ಜಾತಿಯಲ್ಲಿ ಒಂದೇ ಒಂದು ಹುದ್ದೆಯನ್ನು ತುಂಬುತ್ತಾ ಇದ್ದಾರೆ ಅದೇ ರೀತಿಯಾಗಿ ಎರಡನೇ ಪಡೆ ಬೆಳಗಾವಿಯಲ್ಲಿ 18 ಹುದ್ದೆಗಳನ್ನು ತುಂಬುತ್ತಾ ಇದ್ದಾರೆ ಈ 18 ಹುದ್ದೆಗಳ ವರ್ಗೀಕರಣ ಈ ರೀತಿಯಾಗಿದೆ ಮೂರನೇ ಹುದ್ದೆ ಬೆಂಗಳೂರು ಪುರುಷ ಸೋ ಇಲ್ಲಿ 230 ಹುದ್ದೆಗಳನ್ನು ತುಂಬುತ್ತಾ ಇದ್ದಾರೆ ಒಟ್ಟಾಗಿ ಸೋ ಈ ಹುದ್ದೆಗಳ ವರ್ಗೀಕರಣ ಈ ರೀತಿಯಾಗಿದೆ ಅದೇ ರೀತಿಯಾಗಿ ಮೂರನೇ ಪಡೆ ಬ್ಯಾಂಕ್ಮನ್ ಸ್ಥಳೀಯರು ಇಲ್ಲಿ 17 ಹುದ್ದೆಗಳು ಪುರುಷ ವಿಭಾಗದಲ್ಲಿ ಈ 17 ಹುದ್ದೆಗಳ ವರ್ಗೀಕರಣ ಈ ರೀತಿಯಾಗಿದೆ ಮೂರನೇ ಪಡೆ ಬ್ಯಾಂಕ್ಮನ್ ಸ್ಥಳೀಯ ಒಂದು ಹುದ್ದೆ ನಾಲ್ಕನೇ ಪಡೆ ಇದು ಬೆಂಗಳೂರು ಪುರುಷ 240 ಹುದ್ದೆಗಳು ನಾಲ್ಕನೇ ಪಡೆ ಮಹಿಳಾ ಒಂದು ವಿಭಾಗದಲ್ಲಿ 22 ಹುದ್ದೆಗಳು ಈ 22 ಹುದ್ದೆಗಳ ವರ್ಗೀಕರಣ ಸಾಮಾನ್ಯದಲ್ಲಿ 11 ಪರಿಶಿಷ್ಟ ಜಾತಿ 3 ಪರಿಶಿಷ್ಟ ಪಂಗಡ 1 ಪ್ರವರ್ಗ 1 1 2A ಅಲ್ಲಿ 3 ಹುದ್ದೆ 2B ಅಲ್ಲಿ 1 ಹುದ್ದೆ 3A ಅಲ್ಲಿ 1 ಹುದ್ದೆ 3B ಅಲ್ಲಿ 1 ಹುದ್ದೆ ಒಟ್ಟಾಗಿ 22 ಹುದ್ದೆಗಳು ನಾಲ್ಕನೇ ಪಡೆ ಸ್ಥಳೀಯರನ್ನ ಹೊರತುಪಡಿಸಿದಂತಹ ಬ್ಯಾಟ್ಸ್ಮನ್ ಪುರುಷದಲ್ಲಿ 17 ಹುದ್ದೆಗಳು ಹುದ್ದೆಗಳ ವರ್ಗೀಕರಣ ಈ ಕೆಳಗಣ್ಣ ನಿಂತಿದೆ ರೀತಿಯಾಗಿ ಸ್ಥಳೀಯ ವಿಭಾಗದಲ್ಲಿ ಕೂಡ ಒಂದು ಹುದ್ದೆಯನ್ನು ತುಂಬಿಕೊಳ್ತಾ ಇದ್ದಾರೆ ಅದು ಪರಿಶಿಷ್ಟ ಜಾತಿಯಲ್ಲಿ ಒಂದು ಹುದ್ದೆಯನ್ನು ತುಂಬಿಕೊಳ್ತಾ ಇದ್ದಾರೆ ಐದನೇ ಪಡೆ ಪುರುಷ ವಿಭಾಗದಲ್ಲಿ ಮೈಸೂರು ಒಂದು ವಿಭಾಗದಲ್ಲಿ 230 ಹುದ್ದೆಗಳು ಈ 230 ಹುದ್ದೆಗಳ ವರ್ಗೀಕರಣ ಈ ಕೆಳಕಂಡಂತಿದೆ ಐದನೇ ಪಡೆ ಮೈಸೂರು ಬ್ಯಾಟ್ಸ್ಮನ್ ಪುರುಷ ವಿಭಾಗದಲ್ಲಿ 18 ಹುದ್ದೆಗಳು ಆರನೇ ಪಡೆ ಸ್ಥಳೀಯ 14 ಹುದ್ದೆಗಳು ಇದು ಬ್ಯಾಟ್ಸ್ಮನ್ ಕಲಬುರಗಿ ವಿಭಾಗದಲ್ಲಿ ಆರನೇ ಪಡೆ ಬ್ಯಾಟ್ಸ್ಮನ್ ಸ್ಥಳೀಯರು ಇದು ಕಲಬುರಗಿ ವಿಭಾಗದಲ್ಲಿ ಸ್ಥಳೀಯೇತರರಲ್ಲಿ 4 ಹುದ್ದೆಗಳು ಏಳನೇ ಪಡೆ ಮಂಗಳೂರು ಇಲ್ಲಿ 180 ಹುದ್ದೆಗಳು ಪುರುಷ ವಿಭಾಗದಲ್ಲಿ ಹುದ್ದೆಗಳ ವರ್ಗೀಕರಣ ಈ ಕೆಳಕಂಡಂತಿದೆ ಏಳನೇ ಪಡೆ ಮಂಗಳೂರು ಪುರುಷ ಬ್ಯಾಟ್ಸ್ಮನ್ ವಿಭಾಗ 18 ಹುದ್ದೆಗಳು ಎಂಟನೇ ಪಡೆ ಶಿವಮೊಗ್ಗ ಒಂದು ಜಿಲ್ಲೆಯಲ್ಲಿ ಪುರುಷ ವಿಭಾಗ 180 ಹುದ್ದೆಗಳು ಎಂಟನೇ ಪಡೆ ಶಿವಮೊಗ್ಗ ಪುರುಷ ಬ್ಯಾಟ್ಸ್ಮನ್ ವಿಭಾಗದಲ್ಲಿ 18 ಹುದ್ದೆಗಳು
ಒಂಬತ್ತನೇ ಪಡೆ ಬೆಂಗಳೂರು, ಇಲ್ಲಿ ಪುರುಷ ವಿಭಾಗದಲ್ಲಿ 230 ಹುದ್ದೆಗಳು. ಒಂಬತ್ತನೇ ಪಡೆ ಬೆಂಗಳೂರು, ಪುರುಷ ವಿಭಾಗದಲ್ಲಿ ಬ್ಯಾಟ್ಸ್ಮನ್ ಸ್ಥಳೀಯರಲ್ಲಿ 17 ಹುದ್ದೆಗಳು. ಒಂಬತ್ತನೇ ಪಡೆ ಬೆಂಗಳೂರು, ಬ್ಯಾಟ್ಸ್ಮನ್ ಸ್ಥಳೀಯ ಹುದ್ದೆಯಲ್ಲಿ 1 ಹುದ್ದೆ. ಹತ್ತನೇ ಪಡೆ ಶಿವಮೊಗ್ಗ ಶಿಗ್ಗಾಂವಲ್ಲಿ, ಇಲ್ಲಿ ಪುರುಷ ವಿಭಾಗದಲ್ಲಿ 270 ಹುದ್ದೆಗಳನ್ನು ತುಂಬಿಕೊಳ್ತಾ ಇದ್ದಾರೆ. ಹತ್ತನೇ ಪಡೆ ಶಿಗ್ಗಾಂವಿ, ಪುರುಷ ವಿಭಾಗ, ಬ್ಯಾಟ್ಸ್ಮನ್ 18 ಹುದ್ದೆಗಳು. ಹನ್ನೊಂದನೇ ಪಡೆ ಹಾಸನ, ಪುರುಷ ವಿಭಾಗದಲ್ಲಿ 260 ಹುದ್ದೆಗಳು. ಹನ್ನೊಂದನೇ ಪಡೆ ಹಾಸನ ಜಿಲ್ಲೆ, ಪುರುಷ ವಿಭಾಗದಲ್ಲಿ 18 ಹುದ್ದೆಗಳು. ಹನ್ನೆರಡನೇ ಪಡೆ ತುಮಕೂರಿನಲ್ಲಿ, ಪುರುಷ ವಿಭಾಗದಲ್ಲಿ 268 ಹುದ್ದೆಗಳು. ಹನ್ನೆರಡನೇ ಪಡೆ ತುಮಕೂರು, ಇಲ್ಲಿ ಬ್ಯಾಟ್ಸ್ಮನ್ ಪುರುಷ ವಿಭಾಗದಲ್ಲಿ 18 ಹುದ್ದೆಗಳು. ಐಆರ್ಬಿ ಮುನಿರಾಬಾದ್, ಪುರುಷ ವಿಭಾಗ, ಬ್ಯಾಟ್ಸ್ಮನ್ ಸ್ಥಳೀಯ ಹುದ್ದೆಯಲ್ಲಿ 14 ಹುದ್ದೆಗಳು. ಅದೇ ರೀತಿಯಾಗಿ ಸ್ಥಳೀಯರಲ್ಲಿ 4 ಹುದ್ದೆಗಳು. ಐಆರ್ಬಿ ವಿಜಯಪುರ, ಪುರುಷ ವಿಭಾಗದಲ್ಲಿ 80 ಹುದ್ದೆಗಳು. ಅದೇ ರೀತಿಯಾಗಿ ಬ್ಯಾಟ್ಸ್ಮನ್ ವಿಭಾಗದಲ್ಲಿ 18 ಹುದ್ದೆಗಳು. ಒಂದು ಶುಲ್ಕ ಬಂದ್ಬಿಟ್ಟು, ಅಂದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಒಂದು ಶುಲ್ಕ ಬಂದ್ಬಿಟ್ಟು, ಸಾಮಾನ್ಯ ಅರ್ಹತೆ ಹೊಂದಿದಂತ ಅರ್ಹತೆ ಮತ್ತೆ ಪ್ರವರ್ಗ 2A, 2B, 3A, 3B ಸೇರಿದಂತಹ ಅಭ್ಯರ್ಥಿಗಳಿಗೆ 250 ರೂಪಾಯಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1ರಲ್ಲಿ ಸೇರಿದಂತಹ ಅಭ್ಯರ್ಥಿಗಳಿಗೆ 100 ರೂಪಾಯಿಯಲ್ಲಿ ಶುಲ್ಕವನ್ನ ನೀಡಿದ್ದಾರೆ. ಆಸಕ್ತ ಅರ್ಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನ www.ksp.government.in ಮೂಲಕ ಲಾಗಿನ್ ಆಗಿ ಅಲ್ಲಿ ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಅನ್ನ ಭರಿಸಬೇಕು. ವಯೋಮಿತಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳಿಗೆ 27 ವರ್ಷ, ಇತರೆ ಅಭ್ಯರ್ಥಿಗಳಿಗೆ 25 ವರ್ಷಗಳು, ಕರ್ನಾಟಕ ಅರಣ್ಯ ಪ್ರದೇಶದಲ್ಲಿ ವಾಸಿಸುವಂತಹ ಬುಡಕಟ್ಟು ಪುರುಷ ಮತ್ತು ಮಹಿಳೆಯರ ಅಭ್ಯರ್ಥಿಗಳಿಗೆ 30 ವರ್ಷ ಇಲ್ಲಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಬ್ಯಾಟ್ಸ್ಮನ್ ಹುದ್ದೆಗೆ ಹಾಕ್ತಕ್ಕಂಥ ಅಭ್ಯರ್ಥಿಗಳಿಗೆ 30 ವರ್ಷ ಅಂತ ಕೇಳಿದ್ದಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳಿಗೆ 30 ವರ್ಷ, ಇತರೆ ಅಭ್ಯರ್ಥಿಗಳಿಗೆ 25 ವರ್ಷಗಳು, ಕರ್ನಾಟಕ ಅರಣ್ಯ ಪ್ರದೇಶದಲ್ಲಿ ವಾಸಿಸುವಂತಹ ಬುಡಕಟ್ಟು ಪುರುಷ ಮತ್ತು ಮಹಿಳೆಯರಿಗೆ 33 ವರ್ಷಗಳು. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 3 ವರ್ಷಗಳ ಒಂದು ರಿಯಾಯಿತಿ ಇದೆ. ವಿದ್ಯಾರ್ಹತೆ, ಅಭ್ಯರ್ಥಿಗಳು SSLC ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿದಲ್ಲಿ ಅವರು ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ CBSEಯವರು ನಡೆಸ್ತಕ್ಕಂತ ಒಂದು ಕ್ಲಾಸ್ 10 ಪರೀಕ್ಷೆ ಆಗಿರ್ಬಹುದು, ಅಂದರೆ ಇತರ ರಾಜ್ಯ ಸರ್ಕಾರ ನಡೆಸ್ತಕ್ಕಂತ ಒಂದು ಕ್ಲಾಸ್ 10 ಪರೀಕ್ಷೆಯನ್ನ ಪಾಸ್ ಆಗಿರ್ಬೇಕು, ಅಥವಾ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸ್ತಕ್ಕಂತ ಪ್ರೌಢ ಶಿಕ್ಷಣ ಮಟ್ಟದ ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಿರ್ಬೇಕು, ಅಥವಾ ಇನ್ನು ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ ಗಳನ್ನ ಮಾಡಿದ್ರು ಕೂಡ ನೀವು ಅಪ್ಲಿಕೇಶನ್ ಅನ್ನ ಭರಿಸಬಹುದು ಸ್ನೇಹಿತರೆ. ವೇತನ ಶ್ರೇಣಿ, ಅಭ್ಯರ್ಥಿಗಳು ಆಯ್ಕೆಯಾದ ಸಂದರ್ಭದಲ್ಲಿ ಪ್ರತಿ ತಿಂಗಳು 23,500 ಈ ರೀತಿಯಾಗಿ ಇನ್ಕ್ರಿಮೆಂಟ್ ಆಗ್ತಾ ಕೊನೆಗೆ 47,650 ಪ್ರತಿ ತಿಂಗಳು ವೇತನವನ್ನು ನೀಡ್ತಾರೆ. ಅದರ ಜೊತೆಯಾಗಿ ಅಭ್ಯರ್ಥಿಗಳಿಗೆ ಸರ್ಕಾರದ ಆದೇಶ ಸಂಖ್ಯೆ DF-4 ಇದೇನಿದೆಯಲ್ಲ 2005 ದಿನಾಂಕ 31/3/2006 ನೂತನ ಅಂಶದಾಯಿ ಪಿಂಚಣಿ ಸೌಲಭ್ಯವನ್ನ ಅವರು ನೀಡ್ತಾರೆ ಸ್ನೇಹಿತರೆ. ಅಂದ್ರೆ ಒಂದು ವೇತನದ ಜೊತೆಗೆ ಪಿಂಚಣಿ ಸೌಲಭ್ಯವನ್ನು ಕೂಡ ನೀವು ಪಡಿಬಹುದು. ಸೊ ಫ್ರೆಂಡ್ಸ್, ಇದು ಕರ್ನಾಟಕ ಸ್ಟೇಟ್ ಪೊಲೀಸ್ ರಿಕ್ರೂಟ್ಮೆಂಟ್ ಅಲ್ಲಿ ಕರೆದಂತಹ ನೇಮಕಾತಿಯ ಕುರಿತಾದ ಮಾಹಿತಿ. ಈ ನೋಟಿಫಿಕೇಶನ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ. ಅದರಲ್ಲಿ ನಿಮ್ದು ದೇಹದಾಢ್ಯತೆ ಕುರಿತಾದಂತಹ ಪರೀಕ್ಷೆಗಳಿರ್ತವೆ, ಅದಕ್ಕೆ ಮಾನದಂಡಗಳಿದ್ದು ಅದನ್ನ ನೀವು ತಿಳ್ಕೋಬೇಕು. ಅದನ್ನ ತಿಳ್ಕೊಳ್ಳಿಕ್ಕೆ ನೋಟಿಫಿಕೇಶನ್ ನೋಡಬಹುದು, ಅಥವಾ ಇನ್ನುಳಿದ ಮಾಹಿತಿಯನ್ನ ಪಡ್ಕೊಳ್ಳಿಕ್ಕೆ ನೋಟಿಫಿಕೇಶನ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ, ಅದನ್ನ ನೋಡ್ಕೊಳ್ಳಿ. ಅದ್ರ ಜೊತೆಯಾಗಿ ಅಪ್ಲಿಕೇಶನ್ ಡೈರೆಕ್ಟ್ ಆಗಿ ನೀವು ಹಾಕ್ಲಿಕ್ಕೆ ಅದ್ರ ಲಿಂಕ್ ಅನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿರ್ತೇವೆ. ಅದ್ರ ತ್ರೂ ಹೋಗ್ಬಿಟ್ಟು ನೀವು ಆನ್ಲೈನ್ ಅಪ್ಲಿಕೇಶನ್ ಈಸಿಯಾಗಿ ಭರಿಸಬಹುದು ಸ್ನೇಹಿತರೆ. ಥ್ಯಾಂಕ್ ಯು.